ನೀ ಪೊಂದಿ ಬಾಳೋ, ಜ್ಞಾನವಂತನಾಗಿ ನೀ ಬಾಳೋ, ಜ್ಞಾನವಂತನಾಗಿ ನೀ ಬಾಳೋ. ಜೀವ ಯಾವ ಕುಲ, ಆತ್ಮ ಯಾವ ಕುಲ, ಸಿರಿ ಅರಸ ಬಡದಾದಿ ಕೇಶವನ ಸಾರುತ ಭವದಿ ಪಾರಾಗು ಮನುಜ, ಜ್ಞಾನವಂತನಾಗಿ ನೀ ಬಾಳೋ. ಪರರಿಂದ ಪಡೆಯುವ ಹಂಬಲಕ್ಕಿಂತ ಪರರಿಗಾಗಿ ಕೊಡುವ ತ್ಯಾಗದ ಕಲೆಯಲ್ಲಿ ಬದುಕಿನ ಧನ್ಯತೆ ಕಾಣುವ ಆರ್ಟ್ ಆಫ್ ಗಿವಿಂಗ್ ತತ್ವಕ್ಕೆ ಇಂದು 13ರ ಸಂಭ್ರಮ. ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡು ಕೊಡುವ ಕಲೆ ಅಥವಾ ಆರ್ಟ್ ಆಫ್ ಗಿವಿಂಗ್ ತತ್ವದ ಮೂಲಕ ಜಗತ್ತಿಗೆ ಹೊಸ ಹಾದಿ ತೋರಿದ ಮಹಾನ್ ಚೇತನ ಡಾಕ್ಟರ್ ಅಚ್ಯುತ ಸಮಂತ ಅವರು ಈ ಸಂಸ್ಥೆಯ ಸಂಸ್ಥಾಪಕರು. ಒಡಿಶಾದ ಕುಗ್ರಾಮದಿಂದ ಆರಂಭವಾದ ಅವರ ಪಯಣ ಇಂದು ವಿಶ್ವವನ್ನೇ ಬೆರಗುಗೊಳಿಸಿದೆ. ಅವರು ಕೇವಲ ಒಬ್ಬ ಸಮಾಜ ಸೇವಕ ಅಥವಾ ರಾಜಕಾರಣಿ ಮಾತ್ರವಲ್ಲ, ಬದಲಾಗಿ ಲಕ್ಷಾಂತರ ಬಡ ಮಕ್ಕಳ ಬಾಳಿನ ಆಶಾಕಿರಣ. ಕಳಿಂಗ ವಿಶ್ವವಿದ್ಯಾಲಯದ ಕೆಐಐಟಿ ಹಾಗೂ ಕೆಐಎಸ್ಎಸ್ ಮೂಲಕ ಸಾವಿರಾರು ಬುಡಕಟ್ಟು ವಿದ್ಯಾರ್ಥಿಗಳಿಗೆ ಉಚಿತ ವೃತ್ತಿ ಶಿಕ್ಷಣ ನೀಡಿ ಅವರನ್ನು ಕಲೆ, ಕ್ರೀಡೆ ಮತ್ತು ಶಿಕ್ಷಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುವಂತೆ ಮಾಡಿದ ಖ್ಯಾತಿ ಅವರಿಗೆ ಸಲ್ಲುತ್ತದೆ. 71 ಗೌರವ ಡಾಕ್ಟರೇಟ್ಗಳು ಮತ್ತು 10 ಹಲವು ಪ್ರತಿಷ್ಠಿತ ಪ್ರಶಸ್ತಿಗಳಿಗೆ ಭಾಜನರಾಗಿರುವ ಇವರ ಜೀವನವೇ ನಮ್ಮೆಲ್ಲರಿಗೂ ಒಂದು ಆದರ್ಶ. ಸಂಪತ್ತು, ಸೌಂದರ್ಯದ ಮಾಯೆ ತೊರೆದು ಪರಹಿತಕ್ಕಾಗಿ ಬದುಕುವುದೇ ಜನ್ಮದ ಸಾರ್ಥಕತೆ ಎಂಬ ಕನಕದಾಸರ ವಾಣಿಯನ್ನು ತಮ್ಮ ಬದುಕಿನ ಉಸಿರಾಗಿಸಿಕೊಂಡವರು ಡಾಕ್ಟರ್ ಅಚ್ಯುತ ಸಮಂತ ಅವರು. ತಮಗೆ ಒದಗಿ ಬಂದ ವೈಭವವನ್ನು ಲಕ್ಷಾಂತರ ಬಡಮಕ್ಕಳ ಬಾಳಿನ ಬೆಳಕಾಗಿಸಿ ಜ್ಞಾನದಾನದ ಮೂಲಕ ತಮ್ಮ ಜನ್ಮವನ್ನು ಅಮರವಾಗಿಸಿದ ಮಹಾನ್ ಚೇತನ ಇವರು. ದಾಸಶ್ರೇಷ್ಠರಾದ ಕನಕದಾಸರ ಮಾನವ ಜನುಮಕ್ಕೆ ಬಂದ ಮ್ಯಾಲೆ ಹಾಡಿನ ಆಶಯದಂತೆ ಬದುಕುತ್ತಿರುವ ಆರ್ಟ್ ಆಫ್ ಗಿವಿಂಗ್ ನ ಸಂಸ್ಥಾಪಕರಾದ ಶ್ರೀಯುತ ಅಚ್ಯುತ ಸಮಂತ ಅವರಿಗೆ ಈ ನೃತ್ಯ ಪ್ರದರ್ಶನವನ್ನು ಭಕ್ತಿಪೂರ್ವಕವಾಗಿ ಅರ್ಪಿಸುತ್ತಿದ್ದೇವೆ. ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳೋ, ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳೋ. ಮರುಳೇ ಮರುಳೇ ಮರುಳೇ, ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳೋ. ಮರುಳೇ ಮರುಳೇ ಮರುಳೇ, ಜೀವ ಯಾವ ಕುಲ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಆತ್ಮ ಯಾವ ಕುಲ, ನವರಂಧ್ರಗಳೀ ದೇಹಕ್ಕೇನು ಬಲ, ಭಾವಜನಯ್ಯನ ಸೇವೆಗೊದಗದೆ, ಭಾವಜನಯ್ಯನ ಸೇವೆಗೊದಗದೆ, ಸಾವಿನ ದವಡಿಲಿ ದಿನವ ಕಳೆಯದೆ, ಜ್ಞಾನವಂತನಾಗಿ ನೀ ಬಾಳು, ಜ್ಞಾನವಂತನಾಗಿ ನೀ ಬಾಳು. ಹೆತ್ತವರೆನ್ನುವಿ ಮತ್ತೆ ಸತಿಸುತ್ತ ಹತ್ತರ ಬಳಗ ಸುತ್ತಲಿರುತ್ತಿರೇ, ಹೆತ್ತವರೆನ್ನುವಿ ಮತ್ತೆ ಸತಿಸುತ್ತ ಹತ್ತರ ಬಳಗ
ಬಳಗ ಸುತ್ತಲಿರುತ್ತಿರೇ. ಹೊತ್ತು ಹೋಗುವುದೆನ್ನುತ್ತ ಚಿತೆಯಲ್ಲಿ ಎತ್ತಿ ಹಾಕುವರು ಆಪ್ತರೇನೋ. ಜ್ಞಾನವಂತನಾಗಿ ನೀ ಬಾಳು, ಜ್ಞಾನವಂತನಾಗಿ ನೀ ಬಾಳು. ಮಂದಮತಿನಿ ಹಿಂದೆ ನಿತ್ತಿ ಮುಂದೆ ನಿರುವಿ ಒಂದೋ ಅರಿಯದ ಮಂದಮತಿನಿ. ಕುಂದಿಲ್ಲದ ಮುಕುತಿ ಜ್ಞಾನದ ಆನಂದವನಿ ಪೊಂದಿ ಬಾಳೋ. ಜ್ಞಾನವಂತನಾಗಿ ನೀ ಬಾಳು, ಜ್ಞಾನವಂತನಾಗಿ ನೀ ಬಾಳು. ಎಂದು ತಿಳಿಯುತ್ತಲಿ ಹೆಣ್ಣು ಮಣ್ಣು ಹೊನ್ನು ಮೂರು ನಿನ್ನವೇ ಎಂದು ತಿಳಿಯುತ್ತಲಿ. ಪುಣ್ಯ ಪಾಪದ ಹಾದಿಯ ಮರೆತು, ಪುಣ್ಯ ಪಾಪದ ಹಾದಿಯ ಮರೆತು ಹಣ್ಣಾಗಿ ನೀ ಮಣ್ಣು ಸೇರದೆ. ಜ್ಞಾನವಂತನಾಗಿ ನೀ ಬಾಳು, ಜ್ಞಾನವಂತನಾಗಿ ನೀ ಬಾಳು. ಕೇವಲ ಅಕ್ಷರ ಕಲಿಸುವವರಲ್ಲ, ಅಜ್ಞಾನದ ಕತ್ತಲಲ್ಲಿ ಜ್ಞಾನದ ಜ್ಯೋತಿ ಬೆಳಗುವ ದಿವ್ಯ ಚೇತನ. ಪ್ರೀತಿಯ ಗುರುಗಳೇ, ನಿಮ್ಮ ಮಾರ್ಗದರ್ಶನದಲ್ಲಿ ಅರಳಿದ ಈ ಕುಸುಮಗಳು ಇಂದು ನಿಮ್ಮ ಪಾದದ ಮುಂದೆ ಭಕ್ತಿಯಿಂದ ನಿಂತಿವೆ. ನೀವು ನೀಡಿದ ಈ ವಿದ್ಯೆಯ ಅಮೂಲ್ಯ ಆಸ್ತಿ ಸಮಾಜದ ದಿಕ್ಸೂಚಿಯಾಗಿದೆ. ನಿಮ್ಮ ಮಡಿಲಲ್ಲಿ ನಾವು ಕಲಿತ ಅಕ್ಷರಗಳು ಇಂದು ನಮ್ಮ ಬದುಕಿನ ಅರ್ಥಗಳಾಗಿವೆ. ಕೈ ಚಾಚಿ ಪಡೆಯುವುದರಲ್ಲಿ ಸುಖವಿರಬಹುದು, ಆದರೆ ಕೈಚಾಚಿ ಕೊಡುವುದರಲ್ಲಿ ಒಂದು ಧನ್ಯತೆ ಇದೆ. ಹೂವು ತನ್ನ ಸುಗಂಧವನ್ನು ತಾನೇ ಇಟ್ಟುಕೊಳ್ಳದು, ಹೊಳೆ ತನ್ನ ನೀರನ್ನು ತಾನೇ ಕುಡಿಯದು. ತನ್ನನ್ನು ತಾನು ತೆಗೆದು ಗಂಧ ಹಂಚುವ ಆ ಸಾರ್ಥಕತೆಯ ಪಾಠ ನಮಗೆ ನಿಮ್ಮಿಂದಲೇ ಲಭಿಸಿದೆ. ಪಡೆಯುವುದಕ್ಕಿಂತ ಕೊಡುವುದರಲ್ಲಿಯೇ ನಿಜವಾದ ಆನಂದವಿದೆ ಎಂಬ ಪರಮ ಸತ್ಯ ಇಂದು ನಮಗೆ ಅರಿವಾಗಿದೆ. ಸಮಾಜದ ಕತ್ತಲೆಯನ್ನು ಸರಿಸುವ ಈ ಜ್ಞಾನದ ಕ್ರಾಂತಿಯೇ ನಾವು ನಿಮಗೆ ನೀಡುವ ಶ್ರೇಷ್ಠ ಕಾಣಿಕೆ. ನಿಮ್ಮಿಂದ ಬೆಳಗಿದ ಈ ಜ್ಞಾನದ ಜ್ಯೋತಿ ಎಂದಿಗೂ ಆರುವುದಿಲ್ಲ, ಎಂದೆಂದಿಗೂ ಆರುವುದಿಲ್ಲ. ಅದು ನಮ್ಮ ಮೂಲಕ ನಿರಂತರವಾಗಿ ಹರಡುತ್ತಲೇ ಇರುತ್ತದೆ. ಇದುವೇ ನಾವು ನಿಮಗೆ ನೀಡುವ ನಿಜವಾದ ಗುರುದಕ್ಷಿಣೆ. ಪರಸತಿ ಪರಧನಕ್ಕಾಗಿ ಚಿಂತಿಸದೆ ಅರಿತು ನಡೆದರದೆ ಕಡೆ ಜನುಮ. ಪರಸತಿ ಪರಧನಕ್ಕಾಗಿ ಚಿಂತಿಸದೆ ಅರಿತು ನಡೆದರದೆ ಕಡೆ ಜನುಮ. ಸಿರಿ ಅರಸ ಬಡದಾದಿ ಕೇಶವನ, ಸಿರಿ ಅರಸ ಬಡದಾದಿ ಕೇಶವನ ಸಾರುತ ಭವದಿ ಪಾರಾಗು ಮನುಜ. ಜ್ಞಾನವಂತನಾಗಿ ನೀ ಬಾಳು, ಜ್ಞಾನವಂತನಾಗಿ ನೀ ಬಾಳು. ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳು. ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳು. ಮರುಳೇ ಮರುಳೇ ಮರುಳೇ, ಮಾನವ ಜನುಮಕ ಬಂದ ಮ್ಯಾಲೆ ಜ್ಞಾನವಂತನಾಗಿ ನೀ ಬಾಳು. ಮರುಳೇ ಮರುಳೇ ಮರುಳೇ.